ಗಣ್ಯರೇ ಹಾಗೂ ನನ್ನ ಸಹಪಾಠಿಗಳೇ, ನನ್ನ ನೆಚ್ಚಿನ ವಿದ್ಯಾರ್ಥಿನಿಯರೇ, ಹೆಣ್ಣು ಜಗದ ಕಣ್ಣು ಇದು ಕವನದ ಶೀರ್ಷಿಕೆ. ಎಷ್ಟೇ ಪುರುಷ ಪ್ರಧಾನ ಸಮಾಜ ಆದರೂ ಕೂಡ ಹೆಣ್ಣಿಲ್ಲದೆ ಜಗತ್ತೇ ಶೂನ್ಯ ಅಂತ ಆಕಳಿಸ್ತಾ ಇರೋದು. ಹೆಣ್ಣಿಲ್ಲ ಅಂದ್ರೆ ಜಗತ್ತೇ ಶೂನ್ಯ. ಅದಕ್ಕೆ ಸರ್ವಜ್ಞನ ಒಂದು ಲೈನ್ ಹೇಳ್ಬಿಟ್ಟು ನನ್ನ ಕವನವನ್ನ ಸ್ಟಾರ್ಟ್ ಮಾಡಿ. ಉಚ್ಚಯ ಬಚ್ಚಲದು ತುಚ್ಛವೆಂದೆಣಿಸದಿರು, ಅಚುತ್ತ ಬಿದ್ದ ಅಜ ಬಿದ್ದ ದೇವೇಂದ್ರ ಎಚ್ಚೆತ್ತುತ್ತಿದ್ದ ಸರ್ವಜ್ಞ. ಜನ ಅರ್ಥ ಆಯ್ತಾ ಏನೋ ನನಗೆ ಗೊತ್ತಿಲ್ಲ. ದೇವಾನ್ ದೇವತೆಗಳೇ ಹೆಣ್ಣಿಂದ ಹೊರತಾಗಿಲ್ಲ. ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರೇ ಹೆಣ್ಣಿಂದ ಹೊರತಾಗಿಲ್ಲ. ನೀನು ಹುಲುಮಾನವ. ಅದರಿಂದ ಹೆಣ್ಣು ಇಡೀ ಜಗತ್ತಿನಲ್ಲಿ ಶ್ರೇಷ್ಠ ಅಂತ ಹೇಳಿದ ಕವನದ ಶೀರ್ಷಿಕೆ ಹೆಣ್ಣು ಜಗದ ಕಣ್ಣು. ಸೃಷ್ಟಿಯ ಹೊತ್ತಿನಲ್ಲಿ ಒಮ್ಮತವೇನಿಲ್ಲ. ಆದರೂ ಸೃಷ್ಟಿಯಲ್ಲಿ ಸೃಷ್ಟಿಸಿದ ಹೆಣ್ಣನ್ನು, ಸೃಷ್ಟಿಯ ಕಲ್ಪನೆಯಲ್ಲಿ ಹೆಣ್ಣೆಗೆ ಬಂದು ಯಾರಿಗೂ ಅರಿಯದು ಈ ಒಂದು ಕಗ್ಗಂಟು. ತ್ರಿಮೂರ್ತಿಗಳನ್ನ ಮೆಟ್ಟಿ ನಿಂತು ಹೇಳು, ದೇವತೆಗಳ ರೂಪದಲ್ಲಿ ಮೆರೆದಿ ಹೇಳು. ಕೈಲಾಸ ಪರ್ವತದಿ ನೆಲೆಯ ಕಂಡವಳು, ಸಂಸಾರ ಸಾಗರದಿ ಕೊನೆಯ ಕಂಡವಳು. ಗಂಗೆಯ ರೂಪದಲ್ಲಿ ಧರೆಗೆ ಬಂದವಳು, ಚಾಮುಂಡಿಯ ರೂಪವೆತ್ತಿ ರಾಕ್ಷಸರ ಕೊಂದವಳು. ವಿವಿಧ ಹೆಸರನ್ನ ಹೊತ್ತು ಪೂಜೆಯ ಪಡೆದಿಹಳು, ಜಗದ ಉದ್ಧಾರಕ್ಕಾಗಿ ಪಣತೊಟ್ಟು ನಿಂತವಳು. ಸಕಲ ಜೀವ ಸಂಕುಲದಲ್ಲೂ ಇರುವವಳು, ಮಹಾತ್ಮರ ಅಡವಲ್ಲಿ ಹೆಸರು ಮಾಡಿದವಳು. ರೈತನ ಬೆನ್ನಿಗೆ ಸದಾ ನಿಂತಿವಳು, ಅನ್ನ ನೀಡುವ ಅನ್ನಪೂರ್ಣ ಇವಳು. ಪ್ರಕೃತಿ ದೇವತೆಯಾಗಿರು ಹೆಣ್ಣು, ಎಲ್ಲ ನದಿಗಳು ಹರಿವವು ಹೆಣ್ಣ ಹೆಸರಲ್ಲೇ. ದೇಶ ವಿದೇಶಗಳಲ್ಲೂ ಅಧಿಕಾರ ಗದ್ದಿಗೆ ಏರಿದವಳು, ಅನಾದಿ ಕಾಲದಿಂದಲೂ ಮಾತೃಸ್ಥಾನ ಉಳಿಸಿಕೊಂಡವಳು. ಕಾವ್ಯಗಳಲ್ಲಿ ಸೀತೆ ಸಾವಿತ್ರಿ ಪ್ರತಿರೂಪದವಳು, ಕಾವ್ಯಗಳಲ್ಲಿ ಸೀತೆ ಸಾವಿತ್ರಿ ಪ್ರತಿರೂಪದವಳು. ನಾಟ್ಯದಲ್ಲಿ ಸರಸ್ವತಿಯ ತದ್ರೂಪ ಇವಳು, ರೂಪದಲ್ಲಿ ಕಲ್ಪನೆಗೂ ಸಿಗದವಳು. ಆಧುನಿಕ ಜಗತ್ತಿನಲ್ಲಿ ಯಾರಿಗೇನು ಕಮ್ಮಿ ಇವಳು, ಆಧುನಿಕ ಜಗತ್ತಿನಲ್ಲಿ ಯಾರಿಗೇನು ಕಮ್ಮಿ ಇವಳು. ಹೆಣ್ಣಿಲ್ಲದೆ ಜಗವೆಲ್ಲ ಬರೀ ಶೂನ್ಯ, ಹೆಣ್ಣಿಲ್ಲದೆ ಜಗವೆಲ್ಲ ಬರೀ ಶೂನ್ಯ. ಹೆಣ್ಣಿಲ್ಲದೆ ಬದುಕೆಲ್ಲ ಮರೀಚಿಕೆ, ಹೆಣ್ಣಿಲ್ಲದೆ ಬದುಕೆಲ್ಲ ಮರೀಚಿಕೆ. ದೈವದಿಂದಿಡಿದು ದಾಸಿಯವರೆಗೆ, ದೈವದಿಂದಿಡಿದು ದಾಸಿಯವರೆಗೆ ಈ ಭೂಮಂಡಲದ ಹೆಣ್ಣಾಗಿರಲು ಹೆಣ್ಣು, ಈ ಭೂಮಂಡಲದ ಕಣ್ಣಾಗಿರಲು ಹೆಣ್ಣು. ಹೆಣ್ಣು ಜಗದ ಕಣ್ಣು, ಜಗದ ಕಣ್ಣು. ಧನ್ಯವಾದ.